ಆದಾಗ ಮಾತ್ರ ಶ್ರೀಮಂತಿಕೆ ಬಾಳಿಸ ಉಳಿತೆ ಅಂತಕ್ಕಂಥದನ್ನ ಎಲ್ಲ ಗ್ರಂಥಗಳಲ್ಲಿ ಕೂಡ ಬರೆದಿದೆ. ಕೇವಲ ಶ್ರೀಮಂತಿಗೆ ಕೊಟ್ಟಿದೆ ಅಂಥೇಳಿ ಒಳ್ಳೆ ಬಟ್ಟೆ ಹಾಕೊಂಡು ಒಳ್ಳೆ ಕಾರ್ ಹಾಕೊಂಡು ನಮ್ಮ ಜೀವನ ನನ್ನ ಹೆಚ್ಚು ನಮ್ಮ ಜೀವನ ಕುಟುಂಬಗಳಿಗೆ ಸೀಮಿತವಾಗಲಿ. ಬಡವರ ಬಲ್ಲಿರ ದಲಿತರ ಬಗ್ಗೆ ಚಿಂತನೆ ಮಾಡ್ತಾ ಅವರ ಜೊತೆಗೆ ನಾವಿರ್ತಾ ಅವ್ರ ಕಷ್ಟ ಸುಖಗಳಿಗೆ ಭಾಗಿಯಾಗುವ ಮೂಲಕ ಶ್ರೀಮಂತಿಗೆ ಉಳಿಸ್ಕೋಬೇಕಾಗಿದೆ. ಇವತ್ತು ಶ್ರೀಮಂತಿಗೆ ಕೊಟ್ಟಿರೋದು ಕೇವಲ ನಮ್ಮ ವೈಭವ ಜೀವನಕ್ಕೆಲ್ಲ, ಹಲವಾರು ಗ್ರಂಥಗಳಲ್ಲಿ ಬಂದಿದೆ, ನಮ್ಮ ಹದೀಸಿನಲ್ಲಿ ಕೂಡ ಬರೆದಿದೆ. ನಿನ್ನ ಶ್ರೀಮಂತನಾಗಿ ನಾನು ಭೂಮಿಗೆ ಕಳಿಸಿರೋದು ನಿನ್ನ ಸ್ವಾರ್ಥಕ್ಕಲ್ಲ, ಬಡವರ ಜೊತೆಗೆ ನೀನಿರಬೇಕು, ಬಡವರ ಜೊತೆಗೆ ಕಷ್ಟ ಸುಖಗಳಿಗೆ ಭಾಗಿಯಾಗಬೇಕು. ಹಾಗಾದಾಗ ನಾನು ಇದನ್ನು ಶ್ರೀಮಂತಿಕೆನ ಬಹಳಷ್ಟು ದಿನ ಉಳಿಸ್ತೇನೆ. ನೀನೇನಾರ ಶ್ರೀಮಂತಿಕೆ ಕೊಟ್ಟಿದ್ದಾನೆ ದೇವರು ಅಂಥೇಳಿ ನೀನೆಲ್ಲರನ್ನೂ ಮರೆತು ನಿನ್ನ ಪಾಡಿಗೆ ನೀನು ಜೀವನ ಮಾಡಿದ್ದೆ ಆದರೆ ಅದು ಬಹಳ ಜಲ್ದಿ ಕರಗಿ ಹೋಗುತ್ತೆ ಅಂತಕ್ಕಂಥ ಮಾತನ್ನು ಅಲ್ಲಾ ತಾಲಾನೇ ಹೇಳಿದ್ದಾರೆ. ಆ ರೀತಿಯಲ್ಲಿ ಇವತ್ತು ಬರ್ಕತ್ತಲ ಮೈನ ರಂಜಾನ್ ಉಪವಾಸ, ಒಂದು ತಿಂಗಳ ಕಾಲ ಉಪವಾಸ ಮಾಡುವ ಮೂಲಕ ಅಲ್ಲಾನ ಪ್ರಾರ್ಥನೆ ಮಾಡುವ ಮೂಲಕ ಜಕಾತ್ ಕೊಡುವ ಮೂಲಕ ಇವೇನು ಸಾಂಪ್ರದಾಯಿಕವಾಗಿ ಮುಸ್ಲಿಮ್ಸ್ಗಳು ಆಚರಣೆ ಮಾಡ್ತಾ ಬಂದಿದ್ದಾರೆ. ಮುಸ್ಲಿಮ್ಸ್ ಅಂತಲ್ಲ, ಎಲ್ಲ ಧರ್ಮೀಯರು ಕೂಡ ಆಚರಣೆ ಮಾಡ್ಕೊಂತ ಬಂದಿದ್ದಾರೆ. ಎಲ್ಲ ಕಷ್ಟ ಬಡವರ ಕಷ್ಟ ನಮ್ಮ ಏನಿದೆ ಸಂಪತ್ತು ಇದ್ದಾಗ ಬಡವ್ರನ್ನ ಬಗ್ಗರಿಗೆ ಹಂಚಬೇಕು. ಹಂಚಿದಾಗ ಮಾತ್ರ ಅದು ಒಟ್ಟಿ ನೀರಂತಾರೆ. ಎಷ್ಟು ನಾವು ಮ್ಯಾಗಳ ನೀರನ್ನ ಚೆಲ್ತೀವಿ ಅದ್ರ ಒಳಗೆ ನೀರು ಅಷ್ಟು ಪವಿತ್ರವಾಗಿ ಬರುತ್ತೆ, ಅಷ್ಟು ಎನರ್ಜಿಕ್ ಆಗಿ ಬರುತ್ತೆ ಅಂತ ಹೇಳಿ ನಮ್ಮಲ್ಲಿ ಇರ್ತಕ್ಕಂಥ ಸಂಪತ್ನ ನಮ್ಮಲ್ಲಿರ್ತಕ್ಕಂಥ ಸಮಯನ ಜನರಿಗೆ ಕೊಡುವ ಮೂಲಕ ನಾವು ಅವ್ರ ಜೊತೆಗೆ ಇರಬೇಕು ಅಂತಕ್ಕಂಥ ಮಾತನ್ನು ಹೇಳ್ತಾ ಈ ಮುಸ್ಲಿಂ ಜಮಾತ್ ಏನು ಈ ಕಾರ್ಯಕ್ರಮ ಏನು ಹಂಚಿಕೊಂಡಿದೆ, ದವಸ ಧಾನ್ಯ ಕೊಟ್ಟಂತ ಕಾರ್ಯಕ್ರಮ 100 ಮಂದಿಗೆ ಈ ವರ್ಷ ಕೊಟ್ಟಿದೆ. ಮುಂದಿನ ದಿನಗಳಲ್ಲಿ ಹೆಚ್ಚು ಹೆಚ್ಚು ಜನರಿಗೆ ಬಡವರಿಗೆ ಬಗ್ಗರಿಗೆ ಸಹಾಯವಾಗತಕ್ಕಂಥ ಕೆಲಸ ಮಾಡಲಿ ಅಂತ ಹೇಳ್ತಾ ಇನ್ನೂ ಹಲವಾರು ಕನಸುಗಳನ್ನು ಕಟ್ಟಿರ್ತಕ್ಕಂಥ ಮುಸ್ಲಿಂ ಜಮಾತ್ ಸಾಮೂಹಿಕ ಮದುವೆ ಆಗಿರ್ಬೋದು, ಮುಂಜಿ ಮಾಡಿಸೋ ಕಾರ್ಯಕ್ರಮ ಆಗಿರ್ಬೋದು, ದೀನ ದಲಿತರ ಜೊತೆಗೆ ಹೆಜ್ಜೆ ಹಾಕ್ತಕ್ಕಂಥ ಕನಸುಗಳು ಇರೋದು ಕಂಡಿದೆ. ಆ ಕನಸುಗಳನ್ನು ಮುಂದಿನ ದಿನಗಳಲ್ಲಿ ಅಲ್ಲ ಅವರಿಗೆ ಸಹಾಯ ಮಾಡಲಿ, ಅವರು ಬಡವರ ಬಗ್ಗೆ ಕನಸುಗಳನ್ನು ನನಸಾಗಲಿ ಅಂತ ಹೇಳ್ತಾ ನಾವು ನಮ್ಮ ಗುರುಗಳಾಗಿರ್ತಕ್ಕಂಥ ಶಾಂತಿರ್ಮಾ ಸ್ವಾಮಿಗಳು ಮತ್ತೆ ಇರ್ತಕ್ಕಂಥ ಪದಾಧಿಕಾರಿಗಳು ಅವ್ರ ಜೊತೆಗೆ ಇರ್ತೇವೆ, ನಮ್ಮ ಅಳಿದ ಸೇವೆನ ಅವ್ರ ಜೊತೆಗೆ ಇದ್ದು ಸೇವೆ ಮಾಡ್ತೀವಿ ಅಂತಕ್ಕಂಥ ಮಾತನ್ನು ಹೇಳ್ತಾ ಎರಡು ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.